ಫ್ಯಾನ್ಸ್ ಇಲ್ಲ, ನೋಡೋಕ್ಕೆ ಲುಕ್ ಇಲ್ಲ, ಕಲರ್ ಇಲ್ಲ, ಕಣ್ಣು ಚೆನ್ನಾಗಿಲ್ಲ, ಸ್ಮೈಲ್ ಚೆನ್ನಾಗಿಲ್ಲ, ಏನೂ ಇಲ್ಲ ಅಂತಂದರೆ ಜಸ್ಟ್ ಒಳ್ಳೆ ಕ್ಯಾಮ್ರಾ ಇದ್ದರೆ ಸಾಕು. ನಮಸ್ಕಾರ, ನಾನು ನಿಮ್ಮ ಲಕ್ಕಿಲಿಕೇಶ್ ಯಶ್. ಸ್ಟಾರ್ಟಿಂಗಲ್ಲಿ ಒಂದು ವೀಡಿಯೋ ಪ್ಲೇ ಮಾಡಿದೆ, ಆ ಒಂದು ವೀಡಿಯೋನ ನೀವು ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ಬ್ಯಾಕ್ಗ್ರೌಂಡ್ ಕಲರ್ ಚೇಂಜ್ ಆಗಿತ್ತು. ಸೊ ಆ ಥರ ಒಂದು ಎಡಿಟ್ನ ನೀವು ಹೇಗೆ ಮೊಬೈಲಲ್ಲೇ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವೀಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ವೀಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ. ಅದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಜೊತೆ ವೀಡಿಯೋ ಸರ್. ದಯವಿಟ್ಟು ಇವಾಗಲೇ ಒಂದು ಲೈಕ್ ಮಾಡಿ, ಈ ಒಂದು ವೀಡಿಯೋಗೆ 200 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗಲೇ ಹೋಗಿ ಲೈಕ್ನ ಮಾಡಿ ಆಯ್ತಾ? ಲೈಕು. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ನಾನು ತೋರಿಸುವಂಥ ಎಡಿಟ್ನ ನೀವು ಜಾಸ್ತಿ ಟಿಕ್ಟಾಕಲ್ಲಿ ಯೂಸ್ ಮಾಡಿ. ಟಿಕ್ಟಾಕಲ್ಲಿ ಈ ಥರ ಒಂದು ವೀಡಿಯೋಗಳು ತುಂಬ ಟ್ರೆಂಡ್ ಆಗ್ತಾಯಿದ್ದಾವೆ. ಓಕೆ, ಬ್ಯಾಕ್ಗ್ರೌಂಡ್ ಕಲರ್ ಚೇಂಜ್ ಇರುವಂಥ ವೀಡಿಯೋಸ್ಗಳು ತುಂಬ ವೈರಲ್ ಆಗ್ತಿದ್ದಾವೆ. ನೀವು ಕೂಡ ಟಿಕ್ಟಾಕ್ ಅಕೌಂಟ್ ಯೂಸ್ ಮಾಡ್ತಾಯಿದ್ರೆ ಅಂತಂದರೆ ಪ್ರಯತ್ನ ಪಡಿ, ಖಂಡಿತವಾಗ್ಲೂ ನಿಮ್ಮ ಒಂದು ವೀಡಿಯೋಸ್ಗೆ ಒಳ್ಳೆ ಲೈಕ್ಸು ಕಮೆಂಟ್ಸು ಬರೋದಕ್ಕೆ ಶುರು ಆಗುತ್ತೆ. ಓಕೆ, ಬರೀ ಟಿಕ್ಟಾಕ್ ಅಂತಲ್ಲ, ನೀವು ಬೇರೆ ಕಡೆನೂ ಇದನ್ನು ಉಪಯೋಗಿಸ್ಕೋಬೋದು ಈ ಒಂದು ಎಡಿಟಿಂಗ್ನ. ಓಕೆ, ಈ ಥರ ಒಂದು ಎಡಿಟ್ನ ಹೇಗೆ ನೀವು ಮಾಡೋದು ಅಂತಂದರೆ ನಿಮಗೆ ಒಂದು ಅಪ್ಲಿಕೇಶನ್ ಬೇಕಾಗುತ್ತೆ. ಯಾವುದಪ್ಪ ಒಂದು ಅಪ್ಲಿಕೇಶನ್ ಅಂತಂದರೆ ವಿವಾ ಕಟ್ ಅಂತ. ಸೊ ವಿವಾ ಕಟ್ ಅಂತ ನೀವು ಪ್ಲೇ ಸ್ಟೋರಲ್ಲಿ ನೀವು ಸರ್ಚ್ ಮಾಡಿದ್ರೆ ಈ ಒಂದು ಅಪ್ಲಿಕೇಶನ್ ನಿಮ್ಗೆ ಈಸಿಯಾಗಿ ಸಿಕ್ಕೋಗುತ್ತೆ. ಸೊ ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇವಾಗ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ, ಡೈರೆಕ್ಟ್ ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೇಲ್ಗಡೆ ನಿಮಗೆ ಕ್ರಿಯೇಟ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಕ್ರಿಯೇಟ್ ಮೇಲೆ ನೀವು ಒಂದು ಕ್ಲಿಕ್ ಮಾಡಿ. ಸೊ ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಒಂದು ಗ್ಯಾಲರಿ ಇರುವಂಥ ಒಂದು ವೀಡಿಯೋಸ್ಗಳೆಲ್ಲ ಓಪನ್ ಆಗುತ್ತೆ. ನೀವು ಯಾವ ಒಂದು ವೀಡಿಯೋನ ಎಡಿಟ್ ಮಾಡಬೇಕು ಅಂತಿದ್ದೀರಾ ಆ ಒಂದು ವೀಡಿಯೋನ ಜಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮೇಲ್ಗಡೆ ದೊಡ್ಡದಾಗಿ ವೀಡಿಯೋ ಬರುತ್ತೆ, ಕೆಳಗಡೆ ಟೈಮ್ ಲೈನ್ ಬರುತ್ತೆ. ಸೊ ಟೈಮ್ ಲೈನ್ ಮೇಲೆ ನೀವು ಒಂದು ಕ್ಲಿಕ್ನ ಮಾಡಬೇಕು. ಸೊ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ನಿಮ್ಗೆ ಒಂದು ಆಪ್ಷನ್ ಬರುತ್ತೆ, ಫಿಲ್ಟರ್ಸ್ ಅಂತ. ಸೊ ಫಿಲ್ಟರ್ಸ್ ಅನ್ನೋ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿ. ಸೊ ಫಿಲ್ಟರ್ಸ್ ಅನ್ನೋ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ನಿಮಗೆ ಇಲ್ಲಿ ಹಲವಾರು ರೀತಿ ಫಿಲ್ಟರ್ಸ್ಗಳು ಬರುತ್ತೆ. ಒಂದು ಫಿಲ್ಮ್ ಬರುತ್ತೆ, ಫ್ಯಾಷನ್ ಫಿಲ್ಟರ್ ಬರುತ್ತೆ, ಸೈಬರ್ ಪಂಕ್ ಫಿಲ್ಟರ್ಗಳು ಬರುತ್ತೆ, ಡೈಲಿ ಫಿಲ್ಟರ್ಗಳು ಬರುತ್ತೆ. ಈ ಥರ ಹಲವಾರು ರೀತಿ ಒಂದು ನಿಮಗೆ ಚೇಂಜ್ ಆಗುವಂಥ ಒಂದು ಡಿಫ್ರೆಂಟ್ ಆದಂಥ ಒಂದು ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡುವಂಥ ಒಂದು ಫಿಲ್ಟರ್ಸ್ಗಳು ನಿಮಗೆ ಸಿಕ್ಕೇ ಸಿಗುತ್ತೆ. ಸೊ ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ವೀಡಿಯೋದಲ್ಲಿ ತೋರಿಸೋದಲ್ಲ, ಆ ಥರ ಒಂದು ಫಿಲ್ಟರ್ ಬೇಕು ನಿಮಗೆ ಅಂತಂದರೆ ಜಸ್ಟ್ ನೀವು ಆಲ್ಗೆ ಹೋಗ್ಬಿಟ್ಟು ಲಾಸ್ಟಿಗೆ ಬಂದರೆ ನಿಮಗೆ ಇಲ್ಲೊಂದು ಫಿಲ್ಟರ್ ಇರುತ್ತೆ. ಓಕೆ, M05 ಅಂತ. ಈ ಫಿಲ್ಟರ್ ಪಕ್ಕ ಸೂಟ್ ಆಗುತ್ತೆ, ಬೇರೆವೆಲ್ಲ ಒಂದು ಸ್ವಲ್ಪ ಹಿಂಸೆ ಕೊಡುತ್ತೆ. ವೀಡಿಯೋ ನಮ್ಮ ಫೇಸ್ ಕಟ್ಟು ಕೂಡ ಅದು ಕಲರ್ ಆಗಿಬಿಡುತ್ತೆ. ಬಟ್ ಈ M05 ಇದೆ ನೋಡಿ, ಕರೆಕ್ಟಾಗಿ ಬರೀ ಬ್ಯಾಕ್ಗ್ರೌಂಡ್ ಮಾತ್ರ ಕಲರ್ ಆಗುತ್ತೆ. ನೀವು ಇವಾಗ ನೋಡ್ಬೋದು M05 ಮೇಲೆ ನಾನು ಕ್ಲಿಕ್ ಮಾಡಿದ್ದೀನಿ. ವೀಡಿಯೋ ನೋಡಿ, ಡ್ಯಾನ್ಸ್ ಇಲ್ಲ, ನೋಡೋಕ್ಕೆ ನೋಡಿ, ನಾನು ಮಾತ್ರ ಕಲರ್ ಇದೆ. ಇನ್ ಬ್ಯಾಕ್ಗ್ರೌಂಡ್ ಎಲ್ಲ ಕರೆಕ್ಟಾಗಿ ಕಲರ್ ಚೇಂಜ್ ಆಗಿದೆ, ಒಂಥರ ಬೇರೆ ಕಲರ್ ಬಂದಿದೆ, ಬ್ಲೂ ಕಲರ್ ಟೈಪ್ ಬಂದಿದೆ. ಸೊ ಇದು M05 ಉಪಯೋಗಿಸ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಇದೇ ಥರ ಇನ್ನೂ ಫಿಲ್ಟರ್ಸ್ಗಳಿದ್ದಾವೆ, ನೀವು ಉಪಯೋಗಿಸ್ಕೋಬೋದು ಡೌನ್ಲೋಡ್ ಮಾಡ್ಕೊಂಡು. ಓಕೆ, ಸೊ ಈ ಥರ ನಿಮ್ಮ ಒಂದು ಮೊಬೈಲಲ್ಲೇ ನೀವು ಎಡಿಟ್ನ ಮಾಡ್ಕೋಬೋದು ಕಣ್ರಪ್ಪ. ಸೊ ತುಂಬ ಒಳ್ಳೆ ಅಪ್ಲಿಕೇಶನ್ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಇದು ತುಂಬ ಟ್ರೆಂಡ್ ಆಗ್ತದೆ, ತುಂಬ ಜನ ಯೂಸ್ ಮಾಡ್ತಾಯಿದ್ದಾರೆ ಎಡಿಟಿಂಗ್ನ ಮಾಡೋದಕ್ಕೆ. ಸೊ ನೀವು ಕೂಡ ಉಪಯೋಗಿಸ್ಕೊಳ್ಳಿ, ಒಳ್ಳೆದಾಗಲಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಸೊ ಮಚ್ ವೀಡಿಯೋ ನೋಡೋದಕ್ಕೆ. ಮತ್ತೆ ಸಿಗ್ತೀನಿ ಎಲ್ರಿಗೂ. ಬಾಯ್, ಜೈ ಹಿಂದ್, ವಂದೇ ಮಾತರಂ.